ಮಹಿಮೆಯ ಕೇಳಿದೆಯಾ ನರಹರಿವರು ಇಲ್ಲದ ಸಮಯದಿ ನರಹರಿವರು ಇಲ್ಲದ ಸಮಯದಿ ನರಹರಿವರು ಇಲ್ಲದ ಸಮಯದ ದ್ರೋಣ ರಚಿಸಿದ ಚಕ್ರವ್ಯೂಹವ ಗುರುದ್ರೋಣ ರಚಿಸಿದ ಚಕ್ರವ್ಯೂಹವ ಕೇಳಿದೆಯಾ ಚಕ್ರವ್ಯೂಹದ ಮಹಿಮೆಯ ಕೇಳಿದೆಯಾ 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 ಭೀಮಾ ಹತ್ತು ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನೇನು ನಮ್ಮ ವಿಜಯ ಸೂರ್ಯನು ಉದಯವಾದಂತೆ ನಾನು ಭಾವಿಸಿದ್ದೆ. ಆದರೆ ಆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಗಿದೆ ಸಹೋದರ. ವ್ಯೂಹದ ಮಹದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿರುವುದು. ಅವನನ್ನು ಜಯಿಸಿ ಮುನ್ನುಗ್ಗಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿದ್ದೇನೆ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ಯುವ ಭೇದ ಪದ್ಧತಿಯನ್ನು ಚೆನ್ನಾಗಿಯೇ ತಿಳಿದಿದ್ದನು. ಈ ಕೃಷ್ಣಾರ್ಜುನರು ಯುದ್ಧ ಮುಗಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಮಸಪ್ತಕರನ್ನೇ ಕಾದಾಡ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಈಗಿದರ ಉಪಾಯವೇನು ಸಹೋದರ? ಆ ಒಂದು ಜಾಗ್ರತೆಯಾಗಿ ಒಂದು ಉಪಾಯವನ್ನು ಹುಡುಕಲೇಬೇಕು. ಇಲ್ಲವಾದರೆ ನಮಗೆ ಪರಾಜಯ ಖಂಡಿತ. ಪರಾಜಯ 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 ಎಂತ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಈ ಕಡೆ ಇರುವಾಗ, ನನ್ನ ಕೈಯಲ್ಲಿ ಈ ಕಡೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ರಂಗದಲ್ಲಿ ಆಡಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ ದೊಡ್ಡಪ್ಪ. ಕಂದ, ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣಗಳ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು ಕಂದ. ದೊಡ್ಡಪ್ಪ ಚಿಂತೆಯನ್ನು ತಡವು ಮಾಡುವುದು ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ. ನಾನು ಆ ವ್ಯೂಹವನ್ನು ಬೆಳೆಸುವ ಉಪಾಯವನ್ನು ಕಲಿತಿರುವುದು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದು. ಕುಮಾರ, ಅನುಮತಿಯನ್ನು ಕೊಡು ದೊಡ್ಡಪ್ಪ. ಕುಮಾರ, ಬಾಪು ಅಭಿಮಾನಿಯೋ ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ಈ ಕೆಲಸವು ನಿನ್ನಿಂದಾಗತಕ್ಕದ್ದಲ್ಲ. ದೊಡ್ಡಪ್ಪ, ನಾವೆಲ್ಲರೂ ಜೀವಿಸಿದ್ದು ಈ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತ ಎನಿಸೋದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳ್ತಿರುವೆಯಾ? ನಿಮ್ಮ ಮುಂದೆ ಇರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಅದು ಕ್ಷಾತ್ರ ತೇಜರ ಪ್ರಕಾಶದಿಂದ
ಜೋಜ್ವಲಮಾನವಾಗಿ ಬೆಳಗುತ್ತಿದೆ. ಅದು ಸಾಹಸದ ಪ್ರಭಾ ಫಲಕದಿಂದ ಪ್ರತಿಬಿಂಬಿತವಾಗಿ ಹೆಜ್ಜೆಮ್ಮಿಸುತ್ತಿದೆ. ಅದು ಕುರುಕ್ಷೇತ್ರ ಬೆಳಗಲಿ. ನನ್ನ ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಡೆದೋಗಲಿ. ವೀರ ಪ್ರಸವಾದ ಸುಭದ್ರ ದೇವಿಯು ಆನಂದಾಶಗಳನ್ನು ಸಿಡುತ್ತಲಿ. ಯೋಗ್ಯವ ಸಾರ್ವ ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದೇ ಕ್ಷಾತ್ರದ ನಿಯಮ. ಮರಣ ಕಂಜು ಶತ್ರುಗಳ ಸಂಹಾರಕ್ಕಾಗಿ ಹಿಡಿದ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸಿ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗ ಆ ಯುವವನ್ನು ತಿಳಿಸುವ ಉಪಾಯವನ್ನು ಕಲಿತಿರುವನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದು. ಅದು ನನಗೆ ಅನುಮತಿಯನ್ನು ಕೊಡ ದೊಡ್ಡಪ್ಪ. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಮೇಲೆ ಜಲಶೇಷನವಾಗುತ್ತದೆ. ನಾನು ಅಭಿಮಾನ ಸಹಾಯಕ್ಕಾಗಿ ನಿಲ್ಲುವನು. ಈ ಅಭಿಮಾನಿ ಯುವವನ್ನು ಬೇಯಿಸಿ ನಡೆದೆ ನಾನು ಎಲ್ಲ ಸೈನ್ಯವನ್ನು ತೆಗೆದುಕೊಂಡು ಹೋಗಿ ನಾವೆಲ್ಲರೂ ಒಳನುಗ್ಗಿ ಆ ಯುದ್ಧವನ್ನು ಭಿನ್ನ ಭಿನ್ನವಾಗಿ ಮಾಡಬಹುದು. ಅನಿರೀಕ್ಷಿತವಾಗಿ ಬಂದರೆ ಈ ಉಚಿತ ಯುದ್ಧವನ್ನು ಸಹಾಯವನ್ನು ಬಿಡಿದು ಉಚಿತವಲ್ಲ. ಸಹೋದರ ಭೀಮಸೇನ, ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧರಂಗದಲ್ಲಿ ನೀನು ಒಂದು ಕ್ಷಣವೂ ಇವನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚಿಳೆಯದೆ ಪುನಃ ಅವನ ಕೈ ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶೀಲವಾಗಿ ಹಿಂದಿರುಗು. ದ್ರೋಣನ ಚಕ್ರ ಆಶೀರ್ವಾದವು ನನ್ನನ್ನು ವಜ್ರಕವಚದಿಂದ ನನಗೆ ಭಯವೆನ್ನೆಲ್ಲಿರುವುದು. ನಡ ದೊಡ್ಡಪ್ಪ, ಹೋಗೋಣ. ಅಭಿಮನ್ಯು, ಹೋಗೋಣ. ಗಾನ ಕೋಗಿಲೆ ನಿನಗೆ ಏನು ಹೇಳಲಿ, ಜಾಣ ಕೋಗಿಲೆ ನಿನಗೆ ಏನು ಹಾಡಲಿ. ಗಾನ ಕೋಗಿಲೆ ನಿನಗೆ ಏನು ಹೇಳಲಿ, ಗಾನ
ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ನಲಿದಿದೆ ಗಲು ಗಲು ಎನ್ನುತ್ತಲೇ ಆನಾದ ಸ್ಪರ್ಶಕ್ಕೆ ನನ್ನೆ ಮನದಲ್ಲಿ ಕುಣಿದನು ಮಗನ ಪುತ್ರ ಆನಾದ ಸ್ಪರ್ಶಕ್ಕೆ ನನ್ನೆ ಮನದಲ್ಲಿ ಕುಣಿದನು ಮಗನ ಪ್ರೇಮದ ಸಂಗಮಗೆ ಪ್ರೇಮದ ಸಂಗಮಗೆ ಆಡೋಣ ಉಯ್ಯಾಲೆ ಓ ಪ್ರಾಣೇಶ್ವರಿ ಗಾನ ಕೋಗಿಲೆ ದೇವಿ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ. ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿರುವೆನು. ಇನ್ನು ನನ್ನದಾಗಿ ಅದೇನು ಉಳಿದಿರುವುದು? ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವಾಗುತ್ತಿಲ್ಲವಲ್ಲ ಪ್ರಿಯ? ಹಬ್ಬ, ಎಂತಹ ಚಾತುರ್ಯದ ನುಡಿ. ಹೌದೇ ಸ್ವಾಮಿ? ಎಂತ ಸೌಂದರ್ಯ
ಬಾಳಿಗೆ ಬೆಳಗಾದೆ ನನಗದ ಬೇಗೆ ನೀನಾದೆ ನಂಗೆ ಬಾಳಿಗೆ ಬೆಳಗಾದೆ ಬೆಳಗಿಗೆ ಬಾಳಿಗೆ ಸರಿಯಾಗಿ ಬೆಳಗಿಗೆ ಬಾಳಿಗೆ ಸರಿಯಾಗಿ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಸೌಂದರ್ಯ ಪ್ರೇಯಸಿ, ನಾನದನ್ನು ಬಲ್ಲೆನು. ದಿನದಿನವೂ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಹೌದೇ ಪ್ರಿಯ? ವಸಂತದ ಬಳ್ಳಿಯು ದಿನದಿನವೂ ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನು ನುಡಿಸು. ಸರ್ವ ಸಾಕ್ಷಿಯಾದ ಸೂರ್ಯ ದೇವನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವಾಗಿ ಉತ್ತರ. ಅದೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನ ಆಕರ್ಷಣೆ ವಿಕರ್ಷಣೆಗಳೇ ಉಭಯ ಭಾವಗಳ ಜೀವ. ಸುರೇಶ್ವರಿ, ನಿನ್ನೆಯ ದಿನ ನಾವು ಈ ಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾದೆವು. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರಾದ ನಾನು ನಿರಾಕರಿಸುವೆನೆ. ಎಷ್ಟೇ ಆದರೂ ಪ್ರೇಮದ ವಿಚಾರದಲ್ಲಿ ಪ್ರಾಣೇಶ್ವರ ದೇವಿ, ನೀವು ಮಹಾ ಪಂಡಿತರಲ್ಲವೇ? ತಮ್ಮ ಇಚ್ಛೆಯಂತೆಯೇ ನಾನು ನಡೆಯುವೆನು. ಬನ್ನಿ ಪ್ರಿಯ, ಈ ಪೀಠವನ್ನು ಅಲಂಕರಿಸಿ. ದೇವ, ನಾನೇ ಆಯ್ದು ತಂದು ಹೂಗಳಿಂದ ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗು ದೇವ. ತಿಳಿದೆ ಪ್ರಿಯ? ದೇವಿ, ಏನು ತಿಳಿಯಿತು ಸ್ವಾಮಿ? ಏನು ತಿಳಿಯಲಿಲ್ಲವೇ? ಭಕ್ತರಲ್ಲಿ ಪ್ರಸನ್ನಾಗಬೇಕೆಂಬುದಲ್ಲವೇ? ಮನಸೋ
ಹಾಗೆ ಇರುವುದಿಲ್ಲ ಪ್ರಿಯ. ಹಾಗೇನಿಲ್ಲ ಪ್ರೇಯಸಿ, ನಿಜವಾಗಿಯೂ ಇಲ್ಲ. ನಿಜವಾಗಿ ಇಲ್ಲ ಪ್ರೇಯಸಿ. ಬಾಬಣಿಗೆ ದೇವ ಓ ನಲ್ಲನೆ ಸರಿವಾಸನಿಗ ಪ್ರಾಣೇಶ್ವರಿ ರಾಜ ರಾಜ ಹಿಂದೆ ಸೋತಿದ್ದೆ ಅಬ್ಬಬ್ಬಾ ಅಂದು ಸೋಲಲಿಲ್ಲವೇ ಪ್ರಿಯ ಮನಸಾತಿ ದೇವಿ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಸ್ಪರ್ಶದಲ್ಲಿ ಸ್ಥಾನ ಕೊಟ್ಟಿರುವನು. ಬಾ ಕುಳಿತುಕೋ. ಪ್ರಾಣೇಶ್ವರ, ಇದೇನು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ? ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ ಎನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಸುಮರಾಣಿ ಎನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ. ಕಣ್ಣು ಕಮಲಗಳು ಕಾಸಿದವು ಸಂಪಿಗೆಯು, ಮೊದಲು ಹೂವನವು ಶೃಂಗಾರ ನಾಡಿನ ಅಂದವನ್ನು ವರ್ಣಿಸಲಿಲ್ಲ. ಶೃಂಗಾರ ನಾಡಿನ ಅಂದ
ಹೃದಯದ ರಾಣಿ ಬಾ ಪ್ರೀತಿಸು ಹೃದಯದ ರಾಣಿ ಮಂದಾರ ಬಾಯನ್ನ ಪ್ರೇಮದ ಕುಮರಾಣಿ ಎನ್ನೊಲವೇ ಓಡಿಬಾ ಎನ್ನೊಲವೇ ಓಡಿಬಾ ನಿನ್ನಂತರಂಗವ ನಾ ಎಲ್ಲ ಬಲ್ಲೆನು ವಿಜಯೇನು ದೇವಿಯೇ ನಾ ನಿನಗೆ ಬೇಡವೇ ನಿನ್ನಂತರಂಗವ ನಾ ಎಲ್ಲ ಬಲ್ಲೆನು ವಿಜಯೇನು ದೇವಿಯೇ ನಾ ನಿನಗೆ ಬೇಡವೇ ಬಾಯನ್ನ ನೋಡಿದ ನನ್ನ ಬಯಸಿ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಯಸಿ ಆಲಂಬಿಸು ಪ್ರೀತಿಸು ಹೃದಯದ ರಾಣಿ ಆಲಂಗಿಸು ಪ್ರೀತಿಸು ಹೃದಯದ ರಾಣಿ ಮಂದಾರವು ಬಾ ಸಿಂಧೂರ ರಾಣಿ ಬಾ ಎಲ್ಲ ಪ್ರೇಮದ ಸುಮರಾಣಿ ಎನ್ನೊಲವೇ ಓಡಿಬಾ ಎನ್ನೊಲವೇ ಓಡಿಬಾ ಪ್ರಿಯಾ ಪ್ರಾಣೇಶ್ವರ, ಉತ್ತರ. ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ. ಪ್ರಾಣೇಶ್ವರ, ಈ 4 ತಿಂಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ರು. ಈ ದಿನವಾದರೂ ನನ್ನೊಂದಿಗೆ ಕಾಲವನ್ನು ಕಳೆಯಬಾರದೆ? ದೇವಿ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜನ ಅನುಮತಿಯನ್ನು ಪಡೆದು ಹೊರಟಿರುವನು. ಎಲ್ಲಿ ನನ್ನನ್ನು ನಗುಮುಖದಿಂದ ಕಳಿಸಿಕೊಡಬಲ್ಲೆಯಾ? ಪ್ರಾಣೇಶ್ವರ, ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮರನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ನಿಮಗೆ ಸಹಾಯಕರಾಗಲಿಲ್ಲ. ಉತ್ತರ. ಸುಖ ಸವಿ ಪ್ರೇಮ ಬನದ ಕೋಗಿಲೆ. ಉತ್ತರ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ನಗುವ ನೋಡಿದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ನಗುನಾತಿ ನಗುವ ನೋಡಿದ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸಂಚಲೆ ನೋಡಿದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ. ರೂಪತೆ ಮನವು ತಾಸೋತಿದೆ ಒಡವ ಕಣ್ಣೋಟಕ್ಕೆ ತನುವು ತಾಯಿದ್ದಿದೆ. ರೂಪತೆ ಮನವು ತಾಸೋತಿದೆ ಒಡವ ಕಣ್ಣೋಟಕ್ಕೆ ತನುವು ತಾಯಿದ್ದಿದೆ. ನೋಡಿಂದ ಬಳಸಲಿ ಸವಿ ಪ್ರೇಮ
ಚಂಚಲೆ ತೋಳಿಂದ ನಾ ಬಳಸಲೇ ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಗಿದ್ದು ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಹೌದೇ ಪ್ರಿಯ? ಯುದ್ಧಕ್ಕಾಗಿ ಹೊಸ ಬೆಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆ ಏರಿಸಿ ನೋಡಲಿ ಸ್ವಾಮಿ. ಉತ್ತರ, ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ. ಆಹಾ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರುತಂದ ಹೂಗಳನ್ನು ಎದೆಯೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮೊದಲು ನನಗೆ ಆಶಯವನ್ನು ಕೊಡುವುದು. ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು ಅಡಿ ಮಾಡುವವೇನೆ ನಿನ್ನೆ ಕರೆಗಳು. ಉತ್ತರ, ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು ಅಡಿ ಮಾಡುವವೇನೆ ನಿನ್ನೆ ಕರೆಗಳು. ಕಾಂತೆ ನಿನ್ನಯ ಮನವು ಮೋಯಿಸೆ ಎನ್ನನು ಅಡಿ ಮಾಡುವವೇನೆ ನಿನ್ನೆ ಕರೆಗಳು. ಬಾರೇ ರೇಯಸಿ ಕನಿಹ ಬಾರೇ ರೂಪಸಿ. ಸತಿಪತಿಯರ ವಿರಹ ಬಹುಮಾನ ಎಂಬುದ ಮರೆತರೆ ಶಾಪ. ಸತಿಪತಿಯರ ವಿರಹ ಬಹುಪಾಪ ಎಂಬುದ ಮರೆತರೆ ಪಡುವುದು ಪಾಪ. ಬಿಟ್ಟೆಲ್ಲ ಬೋಧನೆ ನಾಡಿನ ಕೋಪ. ನಾಟ್ಯ ಕಲಾದರೆ ನಾಯಕಿಯೇ ಆವೇಶಗಳು ನೀನಿರು ಸರಿಯೇ. ನಾಟ್ಯ ಕಲಾದರೆ ನಾಯಕಿಯೇ ಆವೇಶಗಳು ನೀನಿರು ಸರಿಯೇ. ಆವೇಶಗಳು ನೀನಿರು ಸರಿಯೇ. ಆವೇಶಗಳು ನೀನಿರು ಸರಿಯೇ. ಗಗನದಿಂದ ಕರೆಗಿಳಿದ ಗಗನದಿಂದ ಕರೆಗಿಳಿದ ಚಂದ್ರನ
ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿದೆ. ಈಗಲೂ ನೀನು ನಗುತ್ತಿರುವೆಯಾ? ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರ್ತಿರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯಾದ ಗಾನಮಯ್ಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರ ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರಪತ್ನಿಯಾದ ವೀರಾಂಗನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತನ್ನ ವೀರ, ಯುದ್ಧವು ನಿನ್ನ ಕ್ಷತ್ರಿಯನ ಧರ್ಮ. ನೀವಾ ಧರ್ಮವನ್ನು ಪಾಲನೆ ಮಾಡಬೇಕಲ್ಲವೇ ಪ್ರಿಯ? ಉತ್ತರ, ನನ್ನನ್ನು ಸಂತೋಷ ಚಿತ್ತಳನ್ನಾಗಿ ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುತ್ತಿಲ್ಲ ಸ್ವಾಮಿ. ಅದೊಂದು ದರ್ಶನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರ್ದ ಪತ್ನಿಯು ವೀರಾಂಗನೆ ಎನಿಸಿಕೊಳ್ಳಬಲ್ಲಳೆ. ಗಣೇಶ್ವರಿ, ಓ ಸುಮಬಾಲೆ ಮಧುಮಯನೇ ಜನಮನ ಮಂದಿರದಿ ಕಲಿಯುತ್ತ ಬಾಲೆ, ಜನಮನ ಮಂದಿರದಿ ಕಲಿಯುತ್ತ ಬಾಲೆ. ಓ ಸುಮಬಾಲೆ ಮಧುಮಯನೇ ಜನಮನ ಮಂದಿರದಿ ಕಲಿಯುತ್ತ ಬಾಲೆ, ಜನಮನ ಮಂದಿರದಿ ಗಾನ ಕವಿಲಿನ ನಾಟ್ಯದ ಕಲರವ ಮೋಹನ. ಗಿಳಿಗಳ ಚಿಲಿಪಿಲಿ ಗಾನ ಕವಿಲಿನ ನಾಟ್ಯದ ಕಲರವ ಮೋಹನ. ಕರೆಗೆ ಸ್ವರ್ಗವೇ ಇಳಿದು ಬಂದಿದೆ, ಕರೆಗೆ ಸ್ವರ್ಗವೇ ಇಳಿದು ಬಂದಿದೆ. ಪ್ರಣಯದ ಸರಿಗಮ ಆಡುತ್ತ ಪ್ರಣಯದ ಸರಿಗಮ ಆಡುತ್ತ ಬಾರಿ. ಓಹೋ ಓ ಸುಮಬಾರೆ ಮಧುಮಯ ನೀನೆ ಜನಮನ ಮಂದಿರದಿ ಜನಮನ ಹಂಸವೇ ನಾಚುತ್ತ ನೀನು ಮೋಹದ ಮೈಯ ಮಾಟನೆ ನಾಗರನಾದನೆ. ಹಂಸವೇ ನಾಚುತ್ತ ನೀನು ಮೋಹದ ಮೈಯ ಮಾಟನೆ ನಾಗರನಾದನೆ. ಯುಗ ಯುಗ ಅಳಿಸದ ಈ ಅನುಬಂಧ, ಯುಗ ಯುಗ ಅಳಿಸದ ಈ ಅನುಬಂಧ. ಮೋಹಕನಗೆ ಬೀರಿ ಆಡುತ್ತ ಬಾರಿ, ಮೋಹಕನಗೆ ಬೀರಿ ಆಡುತ್ತ ಬಾರಿ. ಓಹೋ ಓ ಸುಮಬಾಲೆ ಮಧುಮಯ ನೀನೆ ಜನಮನ ಮಂದಿರದಿ ಕಲಿಯುತ್ತ ಬಾರಿ, ಜನಮನ ಮಂದಿರದಿ ಕಲಿಯುತ್ತ ಬಾರಿ. ಓಹೋ ಪ್ರಾಣೇಶ್ವರ, ನೀವೇ ನನ್ನ ಮನದ ಪ್ರಿಯನಲ್ಲವೇ ಸ್ವಾಮಿ? ಮನದಿನಿಯ ನಿನಲ್ಲ ಮನದಿನಿಯ ನಿನಲ್ಲ ಸರಸಗಳು ಮನನಾಡು ಸರಸಗಳು ಮನನಾಡು ನಾವಾಡುವ ಮಾನ.
ನೋಡುತ್ತಿರುವುದು ಏನನ್ನೀಶ್ವರ? ಸ್ವರ್ಣದ ಪುತ್ಥಳಿಯಲ್ಲಿ ಶಿರೀಷದ ಮಾರ್ಧವ, ಮಲ್ಲಿಗೆಯ ಗಂಧದಲ್ಲಿ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದವ ಕೇಳಿ ಧನ್ಯ ಉತ್ತರ ಧನ್ಯ ಉತ್ತರ. ಆರ್ಯವರ್ತದಲ್ಲಿ ನೀನು ನಾರಿರತ್ನಳು. ನೀವು ಕ್ಷತ್ರಿಯ ರತ್ನರು. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ದೇವ? ನಿನಗಾವ ಗೌರವವಿಲ್ಲವೇ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ಹೃದಯದ ದುಃಖ ವೇಗವನ್ನು ಅಡಗಿಸಿಟ್ಕೊಂಡು ಕಣ್ಣೀರನ್ನು ಭೂಮಿ ಕುದುರಿಸದೆ ಸಾಹಸಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಕೊಂಡಿರುವರು. ಆದರೆ ನಿನಗಾವ ಗೌರವವಿಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಉಮಡಿದಾಗ ಆತನ ಗೌರವದಿಂದ ಧರ್ಪಿತಲಾದ ಮಡದೆ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸವನ್ನ ನೀನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತೆ ಯಾರು? ಪುರುಷನ ಗೌರವವೇ ನಾರಿ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ಹಾಗಾದರೆ ನನ್ನನ್ನು ಸಂತೋಷಿತಳಾಗಿ ಕಳಿಸಿಕೊಳ್ಳಬಲೇ ಉತ್ತರ? ನನಗೋಸ್ಕರ ಸ್ವಲ್ಪ ನೀನು ಹಾಕಿದ ವಿಜಯಮ್ಮ ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲ ಉತ್ತರ? ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ದೊಡ್ಡ ಕಂಬನಿಯು ಈ ಭೂಮಿ ಮೇಲೆ ಬಿದ್ದರು ನನ್ನ ಕೈಯ ನನ್ನ ಕಣ್ಣುಗಳನ್ನು ನಿಮ್ಮ ಚರಣದಲ್ಲಿ ಅರ್ಪಿಸಿದೆ. ಉತ್ತರೆಯು ವೀರಸು ಪತಿಯ ಆಜ್ಞೆಗೆ ದೇವರಾಜ್ಞೆ ತಿಳಿವೇ ಪ್ರಿಯ? ದಾಸೆ ನಿನ್ನ ಬಯಸುತ್ತಿದೆ ದಾಸೆ ನಿನ್ನ ಮನದಾನಂದವಾ ಬೀರುವಾರೆ ಮನ ದಾಸೆ ನಿನ್ನ ಬಯಸುತ್ತಿದೆ ಬಯಸಿದೆ ನಿನ್ನ ತೋಳ ಸೆರೆಯ ಓಡುವೆ ಏಕೆ? ಬಯಸಿದೆ ನಿನ್ನ ತೋಳ ಸೆರೆಯ ಓಡುವೆ ಏಕೆ? ನನ್ನ ನಿನ್ನ ಪ್ರೇಮದ ಕಾವ್ಯ ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಕರಗಳಗೆ ಸ್ಥಿರವಾಗಿರಲಿ ಕರಗಳಗೆ ನಿನನದ ತನುಮನ ನಿನನದ ತನುಮನ ಮನ ದಾಸೆ ನಿನ್ನ ಬಯಸು ಆನಂದವಾ ಬೀರುವಾರೆ ಮನ ದಾಸೆ ಮನ ದಾಸೆ ಬಯಸಿದೆ
ಪ್ರೇಮದ ವಿಜಯ ಮಾಲೆಯಿಂದ ರಣರಂಗದಲ್ಲಿ ಭೂಷಿತನಾಗಿ ಹೋರಾಡಿ ನನಗಿನ್ನು ಅಪಜಯವಿಲ್ಲ ಪ್ರೇಯಸಿ. ಹೌದು ಪ್ರಾಣೇಶ್ವರ, ನಿಮಗೆಂದಿಗೂ ಅಪಜಿಲ್ಲ. ಬನ್ನಿ ಸ್ವಾಮಿ. ವಿಜಯ ಜವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಿಜಯ ಜವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಹರಿತ ಶಿವರೈತ ಸುರು ಮಹಾಭೀಕರ ಜಯಧ್ವನಿ ಪರ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಹೈತ ನಿವರೈತ ಗುರುಗರು ಮಹಾರಥಿ ಕಬವು ಪದಾತಿ ಪರಿವೃತ. ಮಹಾರಥಿ ಕಬವು ಪದಾತಿ ಪರಿವೃತ ಮೋಹಕ್ರಾಂತ ಸಮಕ್ರಾಂತ ವಿಜಯ. ಜವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಐತ ನಿವರೈತ ದುರ್ಗರು ಶುಭ ಗಜ ಸಹಿತ ವಿಭವ ಮುದಿತ. ಐತ ನಿವರೈತ ದುರ್ಗರು ಶುಭ ಗಜ ಸಹಿತ ವಿಭವ ಮುದಿತ. ಗೃಹಿಣಿ ರೋಚಿ ಕುಲ ಮಹಾಬ್ದಿನಿ ಕಿಲ. ಗೃಹಿಣಿ ರೋಚಿ ಕುಲ ಮಹಾಬ್ದಿನಿ ಕಿಲ. ರೂಪ ಭರಿತ ಕುರು ವಿಷಯ. ರೂಪ ಭರಿತ ಕುರು ವಿಷಯ ಪರಿಕಲಿತ. ರೂಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ. ಜವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಿಜಯ. ವಾಸುದೇವ, ಉಭಯ ಸೈನ್ಯಗಳ ನಡುವೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಬಂದಿರುವ ವೀರ ಯೋಧರನ್ನು ಒಂದು ಸಾರಿ ನೋಡುವೆನು. ದುರ್ಯೋಧನ ಆಕಾಂಕ್ಷಿಗಳಾದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ಒಂದು ಸಾರಿ ನನಗೆ ತೋರಿಸು ದೇವ. ನಿನ್ನ ಇಚ್ಛೆ ಅರ್ಜುನ. ಅಲ್ಲಿ ನೋಡು ಅರ್ಜುನ, ಕೌರವೇಶ್ವರನ ಚದುರಂಗ ಬಲ ಸಮೇತವಾದ ಸೈನ್ಯವು ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ತನ್ನ ಸೇನೆಯ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧೂ ರಾಜನಾದ ಶಕುನಿ, ಜಯದ್ರಥ, ಬಲಗಡೆ ಒಂದೇ ವಿಧವಾದ ಚತುರಶ್ವರಥದಲ್ಲಿ ಕುಳಿತಿರುವವರೇ ಅವನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿಯೇ ಅವನ ಮಕ್ಕಳು ಸಹ ಇರುವರು. ಆತರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ಮುಂದೆ ನಿಂತಿರುವವರೇ ದ್ರೋಣರು. ದ್ರೋಣರ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವರೇ ಅಶ್ವತ್ಥಾಮ. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಶ್ವಶೋಭಿತ ರಥದಲ್ಲಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಪತಿ ಭೀಷ್ಮರು. ಆತನ ತಲೆ ನೆರೆಗೂದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರ ಖಚಿತವಾದ ಕಿರೀಟವು ಬೆಳಗುತ್ತಿರುವುದನ್ನು ನೋಡು. ಆತನನ್ನು ನಿಮ್ಮ ಪಿತಾಮಹನು ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆತನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮನ್, ಗುರು ಪಿತಾಮಹ, ಇದೋ ನಿಮಗೆ ವಂದಿಸುವೆನು. ಅರ್ಜುನನ ಪ್ರಣಾಮವನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂಥ ಪವಿತ್ರ ಸುಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲವನಾದರೂ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವ? ಏಕೆ ಪಾರ್ಥ, ಏನಾಯಿತು?
ಬಯಬೇಕು ನಾ ಹರಿಯೇ ಮಾಧವ. ಬಯಬೇಕು ನಾ ಹರಿಯೇ ಮಾಧವ. ರಣಭೂಮಿಯನ್ನು ನೋಡಿ ಜರಿತು ಗಾಂಡೀವ. ಪರಮಾತ್ಮ ರಣಭೂಮಿಯನ್ನು ನೋಡಿ ಜರಿತು ಗಾಂಡೀವ. ಬಯಬೇಕು ನಾ ಹರಿಯೇ ಮಾಧವ. ಪರಮಾತ್ಮ ಬಂಧು ಬಳಗದ ಮೋಹ ತಿರಿತು ರಣದ. ಬಂಧು ಬಳಗದ ಮೋಹ ತಿರಿತು ರಣದ. ವಧಿಸೆನು ನಯ್ಯರ ಗುರುಜನರ. ವಧಿಸೆನು ಇಹರ ಗುರುಜನರ. ಬಯಬೇಕು ನಾ ಹರಿಯೇ ಮಾಧವ. ರಣಭೂಮಿಯನ್ನು ನೋಡಿ ಜರಿತು ಗಾಂಡೀವ. ಬಯಬೇಕು ನಾ ಹರಿಯೇ ಮಾಧವ. ಕೃಷ್ಣ ಮಾಧವ. ವಾಸುದೇವ, ಏನು ಹೇಳಲಿ, ಅಂಗ ಪ್ರತ್ಯಯಗಳಲ್ಲೂ ದ್ವಾರಣಾಜಾಲೆ. ಬೇಸಿಗೆ ಬಿಸಿಲಿನಲ್ಲಿ ಬೆಂದ ತಾವರೆಯಂತೆ ಮುಖವೆಲ್ಲ ಬಾಡಿರುವುದು. ಶರೀರದಲ್ಲಿ ಕಂಪನವು ರೋಮಾಂಚನವು ಉಂಟಾಗುತ್ತಿರುವುದು. ನಾಲಿಗೆಯು ತೊದಲುತ್ತಿರುವುದು. ಗಾಂಡಿಯು ಕೈಯಿಂದ ಕಳಚಿತು. ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಕೃಷ್ಣ, ಇಷ್ಟಕ್ಕೂ ನಾನು ನೋಡುತ್ತಿರುವುದಾದರೇನನು? ಇವರೆಲ್ಲರೂ ಬಂಧು ಬಾಂಧವರು, ಗುರುಗಳು, ಮಿತ್ರರು. ಇವರಲ್ಲೆಷ್ಟು ಜನರ ದಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದು. 3 ಲೋಕದ ಪದವಿಯ ಸಲುವಾಗಿ ನಾನೀ ಜ್ಞಾತಿವಧೆಗೆ ಗುರುಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂತಿರುಗಿಸು ಮಿತ್ರ, ನನಗೆ ಈ ಯುದ್ಧವೇ ಬೇಡ. ಪಾರ್ಥ, ಈ ವಿಷಮಾವಸರದಲ್ಲಿ ಇಂತಹ ಕಲ್ಮಶ ಭಾವವು ನಿನ್ನಲ್ಲೇಕೆ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ. ನಾರಾಯಣ ಹರಿಶೌರಿ ಮುರಾರಿ ನೀನೇ ನನ್ನ ಪ್ರಾಣ ಸಖ. ನಾರಾಯಣ ಹರಿಶೌರಿ ಮುರಹರಿ ನೀನೇ ನನ್ನ ಪ್ರಾಣ ಸಖ. ಈಗೋರ ರೂಪವು ಭಾರಿ ಭಯಾನಕ, ನಾ ನೋಡಲಾರೆನು ಪ್ರಭುವೇ. ಈಗೋರ ರೂಪವು ಭಾರಿ ಭಯಾನಕ, ನಾ ನೋಡಲಾರೆನು ಪ್ರಭುವೇ. ಧಾರಣ ಮಾಡು ಸೌಮ್ಯ ರೂಪವ, ಧಾರಣ ಮಾಡು ಸೌಮ್ಯ ರೂಪ. ನಾರಾಯಣ ಹರಿಶೌರಿ ಮುರಾರಿ ನೀನೇ ನನ್ನ ಪ್ರಾಣ ಸಖ. ಪಕ್ಷಿಗಳಿಂದ ವೀಕ್ಷಿಸಲಾರೆ ಮಾಧವ, ನಿನ್ನ ಸಾಕ್ಷಾದಕ್ಷ ಅವತಾರವ. ಏ ಪರಮಾತ್ಮ, ಪಕ್ಷಿಗಳಿಂದ ವೀಕ್ಷಿಸಲಾರೆ ಮಾಧವ, ನಿನ್ನ ಸಾಕ್ಷಾದಕ್ಷ ಅವತಾರವ. ಲಕ್ಷೋಪಲಕ್ಷ ರಾಕ್ಷಸರನ್ನು ನೀ ಶಿಕ್ಷಿಸಿದಂತ ದಕ್ಷತೆಗೆ ಈಗೋರ ರೂಪವೇ ಸಾಕ್ಷಿ ಪ್ರಭು.
ಲಕ್ಷೋಪಲಕ್ಷ ರಾಕ್ಷಸರನ್ನು ನೀ ಶಿಕ್ಷಿಸಿದಂತ ದಕ್ಷತೆಗೆ ಈಗ ರೂಪವೇ ಸಾಗಿಸಬೋ ಕಾರಣ ಪಕ್ಷಿ ವಾಹನ ಲಕ್ಷ್ಮೀಶ ನಿನ್ನಯ ಪಕ್ಷಿ ವಾಹನ ಲಕ್ಷ್ಮೀಶ ನಿನ್ನ ಚರಣದಾತರನ್ನು ರಕ್ಷಿಸೋ ರಕ್ಷಿಸೋ. ಪರಮಾತ್ಮ, ನಿಮ್ಮ ಸೌಮ್ಯ ರೂಪವನ್ನು ಧಾರಣ ಮಾಡಿ ನನ್ನನ್ನು ಕೃತಾರ್ಥನಾಗಿ ಮಾಡು ದೇವ. ಗೋಪಿಕಾ ವಲ್ಲಭ, ಲಲನ ಚಿತ್ತಾಕರ, ನಿನ್ನ ಸುಮಧುರ ವಲ್ಲಭದಿಂದ ನನ್ನ ಮಂದಾಸವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು. ಯಥಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಃ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ತಥಾಸ್ತು. ಮಂಗಳಂ ಜಯ ಶುಭ ಮಂಗಳಂ ನಾರಾಯಣನಿಗೆ ಮಹಾಮಂಗಳಂ. ಮಂಗಳಂ ಜಯ ಮಂಗಳಂ ನಾರಾಯಣನಿಗೆ ಶುಭ ಮಂಗಳಂ. ಈಶ ಗಿರೀಶಗೆ ಜಯ ಮಂಗಳ ನಾರಾಯಣನಿಗೆ ಮಹಾಮಂಗಳ. ಈಶ ಗಿರೀಶಗೆ ಜಯ ಮಂಗಳಂ ಪಾರ್ವತಿ ರಮಣಗೆ ಜಯ ಮಂಗಳಂ. ಮಂಗಳಂ ಜಯ ನಾರಾಯಣನಿಗೆ ಮಹಾಮಂಗಳಂ. ಯಾದವರಾಯಗೆ ಜಯ ಮಂಗಳ ಯದುಕುಲ ನಂದಗೆ ಶುಭ ಮಂಗಳ. ಮಂಗಳಂ ಜಯ ಶುಭ ಮಂಗಳಂ ನಾರಾಯಣನಿಗೆ ಮಾಮಂಗಳಂ. ಪಾರ್ವತಿ ರಮಣಗೆ ಜಯ ಮಂಗಳ. ಯಾದವರಾಯಗೆ ಜಯ ಮಂಗಳ. ಶ್ರೀಮತ್ರಮಾರ್ಬಳ ಗೋವಿಂದ, ರಣ್ಣ ಸಾಯಿಪಾವಾರ್ತಿ ಗೋವಿಂದ, ಎಲ್ಲಮ್ಮ ತಾಯಿ ಪಾವಾರ್ತಿ ಗೋವಿಂದ, ನರಸಿಂಹ ಪಾವಾರ್ತಿ ಗೋವಿಂದ, ಆಂಜನೇಯ ಸಾಯಿಪಾವಾರ್ತಿ ಗೋವಿಂದ. ಜಯ ನಮಃ ಪಾರ್ವತಿ ಪದಯೇ. श्रीरामचंद्र प्रभु की कृष्ण परमात्मा की हनुमान की कृष्ण स्वामी कृष्ण स्वामी की करुणानिधि भूमि की करुणानिधि माता की